ಒಬ್ಬ ಶ್ರೀಮಂತನ ಮನೆಯಲ್ಲಿ ಕೆಲಸದವನು ಬಿದ್ದ ಅವನ ಕೆಲಸ ಏನಪ್ಪಾ ಅಂದರೆ ಬಾವಿಯಿಂದ ನೀರನ್ನು ತಂದು ಬಚ್ಚಲ್ ಮನೆಯಲ್ಲಿ ತುಂಬಬೇಕು ಮನೆಯಲ್ಲಿ ಸಾಕಷ್ಟು ಜನ ಇರೋದರಿಂದ ಅವನು ಹಲವಾರು ಬಾರಿ ಬಾವಿಗೆ ಹೋಗಿ ನೀರು ತರಬೇಕಾಗಿತ್ತು ಅದಕ್ಕೆ ಅವನು ಏನು ಮಾಡಿದ್ದ ಒಂದೇ ಸಲ ಒಂದೊಂದು ಕೊಡ ತೊಗೊಂಡು ಹೋಗೋದಕ್ಕಿಂತ ಒಂದು ಉದ್ದ ಕೋಲ್ ತಗೊಂಡು ಆ ಉದ್ದ ಕೋಲಿನ ಮೇಲೆ ಎರಡೂ ತುದಿಗೆ ಒಂದೊಂದು ಕೊಡ ಕಟ್ತಿದ್ದ ಬಾವಿ ನೀರು ತುಂಬಿಕೊಂಡು ಆ ಕೋಲನ್ನು ಎತ್ತಿ ಹೆಗಲ ಮೇಲೆ ಇಟ್ಕೊಂಡು ಮನೆಗೆ ಬರ್ತಾಯಿದ್ದ ಅವು ಎರಡು ಕೊಡ ಇತ್ತಲ್ಲ ಒಂದು ಕೊಡಕ್ಕೆ ಎಲ್ಲೋ ಪೆಟ್ಟು ಬಿದ್ದಿತ್ತು ಭಾಮಿಯಿಂದ ಎಳೆಯುವಾಗ ಒಂದು ಕಡೆ ಸ್ವಲ್ಪ ಬೆಸಗೆ ಬಿಚ್ಚಿಕೊಂಡಿತ್ತು ಆದರೆ ನೀರು ಸ್ವಲ್ಪ ಸೋರಿ ಹೋಗ್ತಾಯಿತ್ತು ಈ ಕೆಲಸದವ ಕೊಡಗಳನ್ನು ಹೊತ್ಕೊಂಡು ಮನೆ ಮುಟ್ಟೋದ್ರೊಳಗೆ ಆ ಎಡಭಾಗದ ಭಾಗದ ಒಡೆದು ಕೊಡ ಇತ್ತಲ್ಲ ನೀರು ಸೋರಿ ಅರ್ಧಕ್ಕರ್ಧ ಕಮ್ಮಿ ಆಗ್ತಿತ್ತು ಎರಡು ವರ್ಷ ಹೀಗೆ ನಡೀತು ಆ ಒಡೆದು ಕೊಡಕ್ಕೆ ಭಾಳ ಬೇಜಾರಾಯ್ತಂತೆ ಪಾಪ ಶ್ರಮ ಹೊತ್ಕೊಂಡು ಬರ್ತಾನೆ ಮನೆ ಮುಟ್ಟೋದ್ರ ಅರ್ಧ ಆಗ್ಬಿಡ್ತೀನಲ್ಲ ನಾನು ಅವ್ನ ಶ್ರಮ ಎಷ್ಟು ವ್ಯರ್ಥ ಆಯ್ತಲ್ಲ ಅಂತ ದುಃಖ ಪಡ್ತು ಒಂದು ದಿವಸ ಅವನೊಂದು ಮಾತಾಡ್ತಂತೆ ಯಜಮಾನ ನನ್ನ ಅಸಹಾಯಕತೆ ಬಗ್ಗೆ ದರ ಅಶಕ್ತತೆ ಬಗ್ಗೆ ದುಃಖ ಆಗ್ತದೆ ಜಿಗುಪ್ಸೆ ಆಗ್ತದೆ ದಯವಿಟ್ಟು ದಯವಿ ನನ್ನ ಅಂತ ಕೇಳ್ಕೊಳ್ತಂತೆ ಅವ್ನು ಕೇಳಿದ ಆಶ್ಚರ್ಯ ಅದ್ಯಾಕಪ್ಪ ಹಂಗೆ ಹೇಳ್ತೀಯೋ ಕೊಡ ಕೊಡ ಹೇಳ್ತಂತೆ ನೀನೇ ನೋಡ್ತಿಲ್ವಾ ಬಾವಿಯಲ್ಲಿ ನೀರು ತುಂಬ್ಕೋತೀಯಪ್ಪ ನೀನು ಆದ್ರೆ ಮನೆ ತಲುಪ ಹೊತ್ತಿಗೆ ಅರ್ಧ ಆಗಿಬಿಟ್ಟಿರ್ತೇನೆ ನಾನು ಇನ್ನೊಂದು ಕೊಡ ಮಾತ್ರ ಒಂದು ಹನಿ ನೀರನ್ನು ಹೊರಗೆ ಬಿಡದೆ ಇಟ್ಕೊಳತ್ತಲ್ಲ ನಾನು ಮಾತ್ರ ಅರ್ಧಕ್ಕೆ ಅರ್ಧ ನೀರನ್ನು ಹೊರಗೆ ಸೋರಿಸ್ಬಿಡ್ತೀನಿ ನಿನಗೆ ಹೆಚ್ಚು ಶ್ರಮ ಆಗ್ತದೆ ನಾನಾದರೂ ಏನು ಮಾಡಲಿ ನಾನು ಒಡ ಉಳ್ಕೊಂಬಿಟ್ಟಿದೆ ಅದಕ್ಕೆ ನಾನು ಬಿಟ್ಟು ಇನ್ನೊಂದು ಕೊಡ ತೋಳಪ್ಪ ನಾನು ರಿಪೇರಿ ಯಾರು ಮಾಡಿಸಿದನ ಅಂತ ಬಿಕ್ಕಿಬಿಡ್ತಂತ ಪಾಪ ಕೆಲಸದವನಕ್ಕೆ ಹೇಳ್ದ ನಾಳೆ ಬೆಳಗ್ಗೆ ನೀರು ತರಕ್ಕೆ ಹೋಗ್ತೀನಲ್ಲ ಸ್ವಲ್ಪ ಎಚ್ಚರದಿಂದ ಎಡಕೆ ಬಲಕೆ ನೋಡು ಸ್ವಲ್ಪ ಏನಾಗಿದೆ ಆಮೇಲೆ ವಿಷಯ ಹೇಳ್ತೀನಿ ಅಂದ ಕೊಡ ಕುತೂಹಲ ನುಂಬ್ಕೊಂಡು ಸುಮ್ಮಾಯಿತು ಮರುದಿವ್ಸ ಬೆಳಗ್ಗೆ ಬಾವಿಗೆ ಹೊರಟಾಗ ಆ ಒಡಕ್ಕೆ ಕೊಡ ಐತೆಲ್ಲ ಕಣ್ಣರಳಿಸಿ ನೋಡ್ತಾ ಇತ್ತು ತನ್ನ ಬದಿ ಸಾಲು ನೆಲೆ ಎಲ್ಲ ಹುಲ್ಲು ಒಣಗೋಗ್ಬಿಟ್ಟಿದೆ ಪೂರ್ತಿ ಹೋಗಿದೆ ಆದರೆ ಇನ್ನೊಂದು ಕಡೆಗೆ ಹೂವಿನ ಗಿಡಗಳು ಸಾಲು ಸಾಲಿದೆ ಅನೇಕ ಬಣ್ಣ ಬಣ್ಣದ ಹೂಗಳಾಗಿದ್ದಾವೆ ಚೆಲುವಾಗಿ ನಗ್ತಾ ಇದ್ದಾವೆ ಬಾವಿ ತಲುಪಿದ ಮೇಲೆ ಕೆಲಸ ತಮ್ಮ ಕೇಳ್ದ ಗಮನಿಸಿದೆಯಾ ಏನಾದರೂ ವಿಶೇಷ ಕಾಣಿಸ್ತಾ ಅಂತ ಕೇಳಿದ ಕೊಡ ಹೇಳ್ತು ಹಾಂ ವಿಶೇಷ ಕಂಡೆ ಅಲ್ಲೂ ನನ್ನ ದೌರ್ಭಾಗ್ಯ ನೋಡು ನನ್ನ ದೌರ್ಭಾಗ್ಯ ಅದು ನನ್ನ ಕಡೆ ಇತ್ತಲ್ಲ ನನ್ನ ಹುಲ್ಲು ಒಣಗಿ ಹೋಗಿದೆ ಇನ್ನೊಂದು ಬದಿಯಲ್ಲಿ ಎಷ್ಟು ಚಂದದ ಹೂಗಳ ಸಾಲಿದೆಯಲ್ಲ ಹೌದಪ್ಪ ನೀನು ಸರಿಯಾಗಿ ಗಮನಿಸಿದ್ದೀಯಾ ಬಾವಿಗೆ ಹೋಗುವಾಗ ನಿನ್ನ ಬದಿಗಿದ್ದಂಥ ಹುಲ್ಲು ಒಣಗಿದೆ ಆದರೆ ಬಾವಿಯಿಂದ ಯಜಮಾನ್ರು ಮನೆಗೆ ಹೋಗ್ತೀನಲ್ಲ ತುಂಬಿಸ್ಕೊಂಡು ಆವಾಗ ನಿನ್ನ ಬದಿಯಿದ್ದ ನೆಲದಲ್ಲೇ ಹೂವಿನ ಗಿಡಗಳ ಸಾಲಿರೋದು ಅವೆಲ್ಲ ನಿನ್ನಿಂದ ಬಂದದ್ದಪ್ಪ ಅಂದ ಹೌದಾ ನನ್ನಿಂದ ಬಂದದ್ದು ಅದು ಹೇಗೆ ಅಂತ ಕುತೂಹಲದಿಂದ ಕೇಳ್ತು ಕೊಡ ಅವನು ಹೇಳಿದ ನಿನ್ನ ಒಂದು ಭಾಗದಲ್ಲಿ ಒಡಕಿದೆ ಅನ್ನೋದು ನಾನು ಮೊದಲೇ ದಿವಸವೇ ಗೊತ್ತಾಯಿತು ಅದಕ್ಕೆ ನಾನೇನು ಮಾಡಿದೆ ಗೊತ್ತಾ ಬಾವಿಯಿಂದ ಮನೆಗೆ ತೊಗೊಂಡು ಹೋಗಬೇಕಾದ್ರೆ ನೀನು ಬಲಗಡೆ ಬರ್ತೀಯ ಆವಾಗ ಅದಕ್ಕೆ ನಾನೇನು ಮಾಡಿದೆ ಆ ರಸ್ತೆ ಭಾಗದಲ್ಲಿ ಹೂವಿನ ಗಿಡಗಳ ಬೀಜಗಳನ್ನು ಹಾಕಿಬಿಟ್ಟೆ ನೀನು ಒಡಕಿ ನಿನ್ನ ಸೋರಿದಂಥ ಅದ್ಮೇಲೆ ಬಿದ್ದಾಗ ಅವು ಚಿಗುರಿದ್ವು ಆದ್ದರಿಂದ ಹೂಗಳು ನೀನು ಹಾಕಿದ ನೀರಿನ ಕೊಡುಗೆ ಅದು ಇವತ್ತು ಯಜಮಾನ್ರ ಮನೆಯಲ್ಲಿ ಸುಂದರ ಮಾಡುವಂಥ ಹೂಗಳು ಇವೆ ಆದ್ದರಿಂದ ನೀನು ಕೊಡಕಿನ ಬಗ್ಗೆ ಹೊರಗೆ ಕೊರಗ ಮಾಡಬೇಡಪ್ಪ ಅದರಿಂದ ಆಗುವಂಥ ಪ್ರಯೋಜನವನ್ನು ನೋಡಿ ಗಮನಿಸು ಸಂತೋಷ ಪಡು ಅಂತ ಹೇಳ್ತಂತೆ ಕೊಡಕ್ಕೆ ಭಾಳ ತೃಪ್ತಿ ಆಯ್ತಂತೆ ನನ್ನಿಂದ ಒಳ್ಳೆಯ ಕೆಲಸ ಆಯ್ತಲ್ಲ ಅಂತ ಕೇಳುಗ್ರೆ ನಾವೆಲ್ಲರೂ ಆ ಒಡಕಿನ ಕೊಡ ಇದ್ದಾಗೇ ನಮ್ಮ ಜೀವನದ ಒಡಕಿನಿಂದ ನಮ್ಮ ಚೈತನ್ಯ ಸೋರಿ ಹೋಗ್ತದೆ ಕೊಡದಿಂದ ಹೇಗೆ ನೀರು ಸೋರಿ ಹೋಗ್ತಾಯಿತ್ತೋ ನಮ್ಮ ಜೀವನದ ಒಡಕಿನಿಂದ ನಮ್ಮೊಳಗಿರುವಂಥ ಚೈತನ್ಯ ಸೋರಿ ಹೋಗ್ತದೆ ಅಷ್ಟಿಷ್ಟು ಆದರೆ ಆ ಸೋರಿ ಹೋಗುವಂಥ ಚೈತನ್ಯ ವ್ಯರ್ಥ ಆಗಲಾರದ ಹಾಗೆ ಯಾವುದಕ್ಕಾದರೂ ಒಂದು ಸಾಮಾಜಿಕ ಕಾರ್ಯಕ್ಕೆ ಜನಪರವಾದ ಕಾರ್ಯಕ್ರಮಕ್ಕೆ ಪ್ರಯೋಜನ ಆಗುವ ಹಾಗೆ ನೋಡಿಕೊಂಡ್ರೆ ನಮ್ಮ ಒಡಕಿನ ಬಗ್ಗೆ ಖಿನ್ನತೆ ಬರೋದಿಲ್ಲ ಸಂತೋಷ ಆಗತ್ತೆ ಅಭಿಮಾನ ಬರುತ್ತೆ ಅದರೊಂದಿಗೆ ಸಮಾಜಮುಖಿಯಾದ ಕೆಲಸವೂ ಆಗ್ತದೆ ಆದ್ದರಿಂದ ನಮ್ಮ ಒಡಕಿನ ಬಗ್ಗೆ ದುಃಖ ಪಡೋದಕ್ಕಿಂತ ಒಡಕನ್ನು ಬಳಸಿಕೊಳ್ಳೋ ರೀತಿ ಕಡೆಯ ಗಮನ ಇರೋಣ ಆಗ ನಮ್ಮ ಜೀವನಕ್ಕೆ ಚೆನ್ನಾಗಿರುತ್ತೆ